ಮತ್ತು ಎಲ್ಲ ಅಧ್ಯಯನವೂ ಕೂಡ ಮಾಡಿದ್ದಾರೆ. ಪ್ಯಾನೆಲ್ ಆಫ್ ಲಾಯರ್ಸ್ ಕೂಡ ಇದ್ದಾರೆ, ದಿವಾನ್ ಅವರು ಎಲ್ಲರೂ ಕೂಡ ಅಲ್ಲಿ ಸೀನಿಯರ್ ಇದ್ದಾರೆ. ಸೀನಿಯರ್ ಮೋಸ್ಟ್ ಲಾಯರ್ನ ನೀವು ಎಂಗೇಜ್ ಮಾಡಬೇಕು ಅಂತ ನಾನು ಎಜಿಯವ್ರಿಗೆ ಆದೇಶ ಕೊಟ್ಟಿದ್ದೇನೆ. ಸೀನಿಯರ್ ಮೋಸ್ಟ್ ಲಾಯರನ್ನು, ಅತ್ಯಂತ ಸೀನಿಯರ್ ಮೋಸ್ಟ್ ಲಾಯರನ್ನು, ಪ್ರಭಾವಿ ಲಾಯರನ್ನು ಅದಕ್ಕೆ ನೇಮಿಸ್ತೇವೆ ಮತ್ತು ಕರ್ನಾಟಕ ವಾದವನ್ನು ಸಮರ್ಥವಾಗಿ ಅಲ್ಲಿ ನಾವು ಮಾಡ್ತೇವೆ. ಅದರ ಬಗ್ಗೆ ನಾನು ಅನುಮಾನ ಬರ್ತೇನೆ. ಅದೆಲ್ಲ ಇಂಪ್ಲಿಮೆಂಟ್ ಆಗಿದೆ, ಈಗ ಮತ್ತೆ ಒಳ್ಳೆ ಪೇ ಕಮಿಷನ್ ಪೇ ಕಮಿಷನ್ ಮಾಡಿದ್ರು ಅವ್ರಿಗೆ ಏನಂತ ಎಫೆಕ್ಟ್ ಆಗೋದಿಲ್ಲ. ಇದರ ಜೊತೆಗೆ ಒಂದು ಕಂಪ್ಯೂಟರ್ ಎಕ್ಸಾಮ್ ಅನ್ನ ಅವರಿಗೆ ಡಿಸೆಂಬರ್ ಒಳಗಾಗಿ ಪಾಸ್ ಮಾಡ್ಕೋಬೇಕು, ಇಲ್ಲದಿದ್ರೆ ಇನ್ಕ್ರಿಮೆಂಟ್ ಕಟ್ ಮಾಡಿ. ಎಲ್ಲ ಎಲ್ಲ ಇಲಾಖೆಯಲ್ಲಿ ನೇಮ್ಗಳಿರ್ತದೆ, ಅವ್ರು ಅಪ್ಗ್ರೇಡ್ ಆಗಲಿ ಅನ್ನೋದು ಅವರು ಒಳ್ಳೇದಕ್ಕೆಲ್ಲ ಮಾಡೋದು. ಅದನ್ನ ಈಗ ಸೈಬರ್ ಕ್ರೈಮ್ ಆಗಿದೆ, ಎಲ್ಲ ಆಗಿದೆ. ಪೊಲೀಸ್ ಸ್ಟೇಷನ್ದಲ್ಲಿ ಯಾರು ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟಾಗ ಅದನ್ನು ನಿಭಾಯಿಸೋದಕ್ಕೆ ಎಲ್ಲ ತಂತ್ರಜ್ಞಾನ ಬೇಕಾಗುತ್ತೆ. ಈ ಹಿಂದೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಇವೆಲ್ಲವನ್ನು ಕೂಡ ಮಾಡ್ತಾ ಸರ್. ಈ ಹಿಂದೆ ಪಾಸ್ ಆದವರು ಡಿಪಾರ್ಟ್ಮೆಂಟ್ನಿಂದಲೇ ಮಾಡಿದಂಥ ಎಕ್ಸಾಮ್ಸ್ನಲ್ಲಿ ಅದ್ರ ಬಗ್ಗೆ ಈಗಾಗಲೇ ಇದು ಆಗಿದೆ. ನಾನು ಊರಲ್ಲಿ ಇರಲಿಲ್ಲ, ನಾನು ಅರವಿಂದ್ ಲಿಂಬಾಳ ಹತ್ರ ಮಾತಾಡ್ತೇನೆ. ವಿದ್ಯಾರ್ಥಿಗಳಿಗೆ ಯಾರು ನೈಜವಾಗಿ ಸಿ ಇ ಟಿ ಬರೆದು ಮತ್ತು ಪಿ ಯು ಸಿಯಲ್ಲು ಯಾರು ಮಾಡಿದ್ರೆ ಅವ್ರಿಗೆ ಅನ್ಯಾಯ ಆಗಬಾರ್ದು. ಅದರಲ್ಲಿ ಎಲ್ಲ ವಿಚಾರಗಳು ಪರಿಶೀಲನೆ ಮಾಡಿ ಅನುಷ್ಠಾನವನ್ನು ಮಾಡೋ ಕೆಲಸ ಮಾಡ್ತೀನಿ. ಅದರ ಬಗ್ಗೆ ನಾನು ಅಡ್ವೊಕೇಟ್ ಜನರಲ್ಗೆ ರಿಪೋರ್ಟ್ ಕೂಡ ಕೇಳಿದ್ದೇನೆ. ಅಡ್ವೊಕೇಟ್ ಜನರಲ್ ರಿಪೋರ್ಟ್ ಮೇಲೆ ತೀರ್ಮಾನವನ್ನು ನಾನು ಉನ್ನತ ಶಿಕ್ಷಣ ಸಚಿವರು ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಅದನ್ನು ಎ ಜಿ ಅವರಿಗೆ ಅಭಿಪ್ರಾಯ ತಗೊಂಡು ಮುಂದೆ ಹೌದು ನವಂಬರ್ 20 ಅಲ್ಲಿ ಎಲ್ಲ ತಯಾರಿ ಇದೆ. ಅಲ್ಲಿ ಒಂದು ನಿಮಿಷ ಕೇಳಿ, ಪ್ರಶ್ನೆ ಕೇಳಿದ ಮೇಲೆ ಉತ್ತರ ತಗೋಬೇಕು. ಅಲ್ಲಿ 23ಕ್ಕೆ ಇದೆ, ಅದ್ರ ಬಗ್ಗೆ ಈಗಾಗಲೇ ನಮ್ಮ ಎ ಜಿ ಅವರು ಸಂಪರ್ಕದಲ್ಲಿದ್ದಾರೆ.